ನರೇಂದ್ರ ಮೋದಿ ಅವರು ನಾವು ಮಾಡಿದ ಕೆಲಸಗಳನ್ನೇ ಉದ್ಘಾಟನೆ ಮಾಡೋದು ಯಾವಾಗ ಹೆಚ್ಚೆಯಲ್ಲಿದೆಯಲ್ಲ ಪ್ರೋಗ್ರಾಮ್ ಅದನ್ನ ಯುಪಿಎ ಸರ್ಕಾರದಲ್ಲೇ ಮಾಡಿದ್ರು, ಅದನ್ನು ಉದ್ಘಾಟನೆ ಮಾಡಕ್ ಬರ್ತಾರೆ. ಇಲ್ಲಿ ಲಬಾಣಿ ಜನಗಳಿಗೆ ಅಧಿಕೃತರ ಕೊಡಕ್ ಬಂದಿದ್ರು. ಕಾನೂನು ಮಾಡಿದವರು ನಾವು, ಅದೆಲ್ಲ ಕಾಂಡಗಳನ್ನ ರೆವಿನ್ಯೂ ಗ್ರಾಮ್ಗಳನ್ನಾಗಿ ಮಾಡಬೇಕು, ಪಟ್ಟಿಗಳನ್ನ ರೆವಿನ್ಯೂ ಗ್ರಾಮ್ ಮಾಡಬೇಕು ಅಂತ ಡಾಕ್ಟರ್ ಆಮೇಲೆ ಇವರು ಕಾಗೋಡು ತಿಮ್ಮಪ್ಪನವರು ರೆವಿನ್ಯೂ ಮಂತ್ರಿ ಆಗಿದ್ದಾಗ, ನಾನು ಮುಖ್ಯಮಂತ್ರಿ ಆಗಿದ್ದಾಗ ಕಾನೂನು ಮಾಡಿದೆ. ಹೇಗೆ ಉಳುವವನೇ ಭೂಮಿ ಒಡೆಯ ಅಂತ ಇತ್ತು, ಅದೇ ರೀತಿಯಲ್ಲಿ ವಾಸಿಸುವವನೇ ಮನೆ ಒಡೆಯ ಅಂತ ಹೇಳಿ ಮಾಡಿದ್ರು. ಈ ಕಾನೂನು ಮಾಡಿದವ್ರು ಯಾರು? ನಾವು. ಹಕ್ಪತ್ರ ಹಂಚಕ್ ಬಂದಿದ್ದವ್ರು ಯಾರು? ಬಿಜೆಪಿ. ಅದಕ್ಕೆ ಹಕ್ಪತ್ರ ಹಂಚಕ್ ಕರ್ಕೊ ಬಂದವ್ರು. ನಾನು ಒಂದು ಶೆಲ್ ಮಾಡಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಅದಕ್ಕೆ ಒಬ್ರು ಅಧಿಕಾರಿಯನ್ನ ನೇಮಕ ಮಾಡಿ ಆ ಶೆಲ್ಗೆ ಅವರಿಂದ ವರದಿ ತರಿಸ್ಕೊಂಡು ಇವೆಲ್ಲ ಮಾಡಿದವ್ರು ನಾವು. ಅವ್ರು ಬಂದು ಈಗ ಲ್ಯಾಂಡ್ ರಿಫಾರ್ಮ್ಸ್ ಆಗಿ ಅದನ್ನೇ ಅಮೆಂಡ್ಮೆಂಟ್ ಮಾಡಿದೆ ಲ್ಯಾಂಡ್ ರಿಫಾರ್ಮ್ಸ್. ಸೊ ಇದು ಎಲ್ಲ ಇರುವಾಗ ಮೋದಿ ಅವ್ರು ಬಂದು ನಾವು ಅಡಿಗೆ ಮಾಡಿರ್ತೀವಿ ಬಡ್ಸಕ್ ಬರ್ತಾರೆ. ನರೇಂದ್ರ ಮೋದಿ ಅವರು ನಾವು ಮಾಡಿದ ಕೆಲಸಗಳನ್ನೇ ಉದ್ಘಾಟನೆ ಮಾಡೋದು ಯಾವಾಗ ಹೆಚ್ಚೆಯಲ್ಲಿದೆಯಲ್ಲ ಪ್ರೋಗ್ರಾಮ್ ಅದನ್ನ ಯುಪಿಎ ಸರ್ಕಾರದಲ್ಲೇ ಮಾಡಿದ್ರು, ಅದನ್ನು ಉದ್ಘಾಟನೆ ಮಾಡಕ್ ಬರ್ತಾರೆ. ಇಲ್ಲಿ ಲಬಾಣಿ ಜನಗಳಿಗೆ ಅಧಿಕೃತರ ಕೊಡಕ್ ಬಂದಿದ್ರು. ಕಾನೂನು ಮಾಡಿದವ್ರು ನಾವು. ಅದೆಲ್ಲ ಕಾಂಡಗಳನ್ನ ರೆವಿನ್ಯೂ ಗ್ರಾಮ್ಗಳನ್ನಾಗಿ ಮಾಡಬೇಕು, ಪಟ್ಟಿಗಳನ್ನ ರೆವಿನ್ಯೂ ಗ್ರಾಮ್ ಮಾಡಬೇಕು ಅಂತ ಡಾಕ್ಟರ್ ಆಮೇಲೆ ಇವರು ಕಾಗೋಡು ತಿಮ್ಮಪ್ಪನವರು ರೆವಿನ್ಯೂ ಮಂತ್ರಿ ಆಗಿದ್ದಾಗ, ನಾನು ಮುಖ್ಯಮಂತ್ರಿ ಆಗಿದ್ದಾಗ ಕಾನೂನು ಮಾಡಿದೆ. ಹೇಗೆ ಉಳುವವನೇ ಭೂಮಿ ಒಡೆಯ ಅಂತ ಇತ್ತು, ಅದೇ ರೀತಿಯಲ್ಲಿ ವಾಸಿಸುವವನೇ ಮನೆ ಒಡೆಯ ಅಂತ ಹೇಳಿ ಮಾಡಿದ್ರು. ಈ ಕಾನೂನು ಮಾಡಿದವ್ರು ಯಾರು? ನಾವು. ಹಕ್ಪತ್ರ ಹಂಚಕ್ ಬಂದಿದ್ದವ್ರು ಯಾರು? ಬಿಜೆಪಿ. ಅದಕ್ಕೆ ಹಕ್ಪತ್ರ ಹಂಚಕ್ ಕರ್ಕೊ ಬಂದವ್ರು. ನಾನು ಒಂದು ಶೆಲ್ ಮಾಡಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಅದಕ್ಕೆ ಒಬ್ರು ಅಧಿಕಾರಿಯನ್ನ ನೇಮಕ ಮಾಡಿ ಆ ಶೆಲ್ಗೆ ಅವರಿಂದ ವರದಿ ತರಿಸ್ಕೊಂಡು ಇವೆಲ್ಲ ಮಾಡಿದವ್ರು ನಾವು. ಅವ್ರು ಬಂದು ಈಗ ಲ್ಯಾಂಡ್ ರಿಫಾರ್ಮ್ಸ್ ಆಗಿ ಅದನ್ನೇ ಅಮೆಂಡ್ಮೆಂಟ್ ಮಾಡಿದೆ ಲ್ಯಾಂಡ್ ರಿಫಾರ್ಮ್ಸ್. ಸೊ ಇದು ಎಲ್ಲ ಇರುವಾಗ ಮೋದಿ ಅವ್ರು ಬಂದು ನಾವು ಅಡಿಗೆ ಮಾಡಿರ್ತೀವಿ ಬಡ್ಸಕ್ ಬರ್ತಾರೆ. ವಿಸ್ತಾರ ನ್ಯೂಸ್, ನಿಖರ, ಜನಪರ.